ನೋಡ್ ದೋಸ್ತ ಕೆಂಪ್ ಬಟನ್ ಮತ್ತ ಸಬ್ಸ್ಕ್ರೈಬ್ ಮಾಡ ಬಾಜು, ಹಂಗೆ ಕಂಟಿನ್ಯೂ ಬರ್ತ ಕಂಟಿನ್ಯೂ ಬರ್ತ ನಮ್ಮೆಲ್ಲ ಹೊಸ ಹೊಸ ವಿಡಿಯೋಸ್ ಬಂದಾಗ ಡೈರೆಕ್ಟ್ ನೋಟಿಫಿಕೇಶನ್ ಬರ್ತಾವ. ನೋಡ್ ದೋಸ್ತ ಕೆಂಪ್ ಬಟನ್ ಮತ್ತ ಸಬ್ಸ್ಕ್ರೈಬ್ ಮಾಡ ಬಾಜು, ಹಂಗೆ ಕಂಟಿನ್ಯೂ ಬರ್ತ ಕಂಟಿನ್ಯೂ ಬರ್ತ ನಮ್ಮೆಲ್ಲ ಹೊಸ ಹೊಸ ವಿಡಿಯೋಸ್ ಬಂದಾಗ ಡೈರೆಕ್ಟ್ ನೋಟಿಫಿಕೇಶನ್ ಬರ್ತಾವ. ನೋಡ್ ದೋಸ್ತ ಕೆಂಪ್ ಬಟನ್ ಮತ್ತ ಸಬ್ಸ್ಕ್ರೈಬ್ ಮಾಡ ಬಾಜು, ಹಂಗೆ ಕಂಟಿನ್ಯೂ ಬರ್ತ ಕಂಟಿನ್ಯೂ ಬರ್ತ ನಮ್ಮೆಲ್ಲ ಹೊಸ ಹೊಸ ವಿಡಿಯೋಸ್ ಬಂದಾಗ ಡೈರೆಕ್ಟ್ ನೋಟಿಫಿಕೇಶನ್ ಬರ್ತಾವ. ಕಲ್ಪವೃಕ್ಷ ಆರೋಗ್ಯಧಾಮ ಹೆಲ್ತ್ ಕೇರ್ ಸೆಂಟರ್, ನಮ್ಮಲ್ಲಿ ಬುದ್ಧಿಮಾಂದ್ಯತೆ, ಆಲ್ಝೈಮರ್ಸ್, ಪಾರ್ಕಿನ್ಸನ್ಸ್, ಮಾನಸಿಕ ಮತ್ತು ದೈಹಿಕ ಪುನರ್ವಸತಿ, ಪಾರ್ಶ್ವವಾಯು ಮುಂತಾದ ಸಮಸ್ಯೆಗಳಿಗೆ ವಾರದ ಎಲ್ಲಾ ದಿನಗಳಲ್ಲಿ ಚಿಕಿತ್ಸೆ ನೀಡಲಾಗುತ್ತದೆ. ಸುಂದರವಾದ ಪರಿಸರದಲ್ಲಿರುವ ನಮ್ಮ ಆರೋಗ್ಯ ಧಾಮವು ಸ್ವಚ್ಛ ಮತ್ತು ಉತ್ತಮವಾದ ಕೊಠಡಿಗಳನ್ನು ಹೊಂದಿದ್ದು ಶುಚಿಯಾದ ಊಟ ವಸತಿಯ ವ್ಯವಸ್ಥೆ ಇದೆ. ನಿಮ್ಮೆಲ್ಲಾ ಸಮಸ್ಯೆಗಳಿಗೆ ನಮ್ಮಲ್ಲಿದೆ ಉತ್ತಮ ಪರಿಹಾರ. ಕಲ್ಪವೃಕ್ಷ ಆರೋಗ್ಯಧಾಮ ಹೆಲ್ತ್ ಕೇರ್ ಸೆಂಟರ್, ಕೆಂಗೇರಿ, ಮೈಸೂರು ರೋಡ್ ಮತ್ತು ರಿಂಗ್ ರೋಡ್, ಬಾಣಸವಾಡಿ. ಮೊಬೈಲ್ ನಂಬರ್ 9483342695, 9632983695, 9448244695, ಅನದರ್ ನಂಬರ್ 9482302695. ಅಕ್ಷರಶಃ ತಪ್ಪು. ಅವಳು ಪಾಕಿಸ್ತಾನವನ್ನ ಹೊಗಳಿ ಮಾತಾಡಿದ್ದು ನಾನಂತೂ ಖಂಡಿತ ಸಹಿಸೋದಿಲ್ಲ, ಖಂಡಿತ ಸಹಿಸೋದಿಲ್ಲ. ಜೆಡಿಎಸ್ ಮುಖಂಡರು ಇವರು ಇಲ್ಲಿ ತಾಲೂಕು ಮಟ್ಟದಲ್ಲಿ ಜೆಡಿ ಏನ್ ಜವಾಬ್ದಾರಿ ಇರೋದು ನಿಮ್ಗೆ ಜೆಡಿಎಸ್ ಅಲ್ಲಿ? ಹೋಬಳಿ ಅಧ್ಯಕ್ಷರು, ಹೋಬಳಿ ಅಧ್ಯಕ್ಷರು, ಹೋಬಳಿ ಅಧ್ಯಕ್ಷರು, ಸಮಿತಿಯ ಸದಸ್ಯ ಹರಿಯರ್ ಹೋಬಳಿ ಜೆಡಿಎಸ್ ಅಧ್ಯಕ್ಷರು. ಹಾ, ಮುಂದುವರಿಸಿ ಹೇಳಿ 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 ಹೇಳಿ. ಅವಳು ಹೇಳಿರೋ ನಾನು ಎಷ್ಟು ಬುದ್ಧಿವಾದ ಹೇಳಿದ್ರು ಅವಳು ಕೇಳ್ತಾ ಇರಲಿಲ್ಲ. ಕೆಲವು ಮುಸ್ಲಿಂ ಜನಗಳ ಜೊತೆಗೆ ಸೇರಿ, ಮುಸ್ಲಿಂ ಜನಗಳ ಜೊತೆಗೆ ಸೇರಿ ಮುಸ್ಲಿಂ ಜನಗಳ ಜೊತೆಗೆ ಸೇರಿ ಅವಳು ಏನೇನೋ ಅಪ್ರಚೋದಿತ ಮಾತುಗಳನ್ನ ಆಡ್ತಾ ಇದ್ಲು ವೇದಿಕೆ ಮೇಲೆ. ಇದನ್ನ ನಾನು ಯಾವತ್ತೂ ಸಹಿಸ್ತಿರ್ಲಿಲ್ಲ. ನಾನು ಬಹಳಷ್ಟು ಬುದ್ಧಿವಾದ ಹೇಳಿದ್ದೀನಿ. ಈಗ ಒಂದು 5 ದಿನದಿಂದ ನನಗೆ ಅವಳ ಯಾವುದೇ ಕಾಂಟ್ಯಾಕ್ಟೂ ಇಲ್ಲ. ನನಗೆ ಆಸ್ಪತ್ರೆಗೆ ಹೋಗಬೇಕು, ನಮಗೆ ಹಾರ್ಟ್ ಪೇಷಂಟ್ ನಾನು. ಒಂಚೂರು ನನಗೆ ಆಸ್ಪತ್ರೆಗೆ ಹೋಗಕ್ಕೆ ನೀನು ಕೂಡಲೇ ಬೆಂಗಳೂರಿಂದ ಬಾ ಅಂತ ಹೇಳಿದ್ದಕ್ಕೆ ನನಗೆ ನಿನ್ನ ಜವಾಬ್ದಾರಿ ಇಲ್ಲ, ನಾನು ಬರೋದಿಲ್ಲ, ನಿನ್ನ ಒಂದು ಆರೋಗ್ಯದ ಜವಾಬ್ದಾರಿ ನೀನು ನೋಡಬೇಕು ಅಂತ ಹೇಳಿ ನಾನು ಫೋನ್ ಕಟ್ ಮಾಡಿದ್ದೀನಿ. ಅವತ್ತೇ ಆನಂತರ ನಾನು ಫೋನ್ ಮಾಡಲಿಲ್ಲ. 5 ದಿನ ಆಯ್ತು ನಾನು ಫೋನ್ ಮಾಡಿದೆ. ನಾನು 15 ದಿನ ನಾನು ಬೆಂಗಳೂರಲ್ಲಿ ಇದ್ದೆ. ಅವಳಿಗೆ ಬುದ್ಧಿ ಹೇಳಿ ಹಿಂಗೆ ಮಾಡಿ ಹೇಳಲ್ಲ, ಅದಕ್ಕೇನು ಮಾಡಬೇಕು ಈಗ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಏನು ಮಾಡಬೇಕು ಅಂತ ಹೇಳಿ. ಪೊಲೀಸ್ನವರಾಗಲಿ ಅವಳು ಕಾನೂನು ರೀತಿ ಏನು ಕ್ರಮ ಇದೆಯೋ ಅದು ಪೂರ ತಗೊಳ್ಳಿ. ನಾನು ಯಾವ್ದೇ ಕಾರಣಕ್ಕೂ ಕೊಡಲ್ಲ ನನ್ನ ಮಗಳಿಗೆ ಜಾಮೀನು. ನನಗೆ ಅವಳು ಬಹಳ ಮನಸ್ಸು, ನನಗೆ ಅಲ್ಲ ನನ್ನ ಕುಟುಂಬದವರಿಗೆ ಪ್ರತಿಯೊಬ್ಬರಿಗೂ. ನನ್ನ ತಮ್ಮ ಫಾರಿನ್ ಇಂದ ಬಂದಿದ್ದ, ಅವನು ಬಂದಾಗ ಅವನು ಸಹ ಬಹಳಷ್ಟು ಬುದ್ಧಿವಾದ ಹೇಳಿದ್ದ. ಆದ್ರೆ ಏನು ಹೇಳಿದ್ರು ಅವಳು ಕೇಳ್ತಾ ಇರಲಿಲ್ಲ, ಏನು ಹೇಳಿದ್ರು ಅವಳು ಕೇಳ್ತಾ ಇರಲಿಲ್ಲ. ಬೆಳೆಸಿದ ರೀತಿ ಸರಿ ಇಲ್ಲ. ಭಾರತ್ ಮಾತಾಗಿ ಜೈ. ಮನಸ್ಸಿಂದ ಹೇಳಿ, ಭಾರತ್ ಮಾತಾಗಿ ಜೈ. ಅವಳು ಹೇಳಿದ್ದು ಅಕ್ಷರಶಃ ತಪ್ಪು. ಅವಳು ಪಾಕಿಸ್ತಾನವನ್ನ ಹೊಗಳಿ ಮಾತಾಡಿದ್ದು ನಾನಂತೂ ಖಂಡಿತ ಸಹಿಸೋದಿಲ್ಲ, ಖಂಡಿತ ಸಹಿಸೋದಿಲ್ಲ. ಜೆಡಿಎಸ್ ಮುಖಂಡರು ಇವರು ಇಲ್ಲಿ ತಾಲೂಕು ಮಟ್ಟದಲ್ಲಿ ಜೆಡಿ ಏನ್ ಜವಾಬ್ದಾರಿ ಇರೋದು ನಿಮ್ಗೆ ಜೆಡಿಎಸ್ ಅಲ್ಲಿ? ಹೋಬಳಿ ಅಧ್ಯಕ್ಷರು, ಹೋಬಳಿ ಅಧ್ಯಕ್ಷರು, ಸಮಿತಿಯ ಸದಸ್ಯ ಹರಿಯರ್ ಹೋಬಳಿ ಜೆಡಿಎಸ್ ಅಧ್ಯಕ್ಷರು. ಹಾ, ಮುಂದುವರಿಸಿ ಹೇಳಿ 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 ಹೇಳಿ. ಅವಳು ಹೇಳಿರೋ ನಾನು ಎಷ್ಟು ಬುದ್ಧಿವಾದ ಹೇಳಿದ್ರು ಅವಳು ಕೇಳ್ತಾ ಇರಲಿಲ್ಲ. ಕೆಲವು ಮುಸ್ಲಿಂ ಜನಗಳ ಜೊತೆಗೆ ಸೇರಿ, ಮುಸ್ಲಿಂ ಜನಗಳ ಜೊತೆಗೆ ಸೇರಿ ಮುಸ್ಲಿಂ ಜನಗಳ ಜೊತೆಗೆ ಸೇರಿ ಅವಳು ಏನೇನೋ ಅಪ್ರಚೋದಿತ ಮಾತುಗಳನ್ನ ಆಡ್ತಾ ಇದ್ಲು ವೇದಿಕೆ ಮೇಲೆ. ಇದನ್ನ ನಾನು ಯಾವತ್ತೂ ಸಹಿಸ್ತಿರ್ಲಿಲ್ಲ. ನಾನು ಬಹಳಷ್ಟು ಬುದ್ಧಿವಾದ ಹೇಳಿದ್ದೀನಿ. ಈಗ ಒಂದು 5 ದಿನದಿಂದ ನನಗೆ ಅವಳ ಯಾವುದೇ ಕಾಂಟ್ಯಾಕ್ಟೂ ಇಲ್ಲ. ನನಗೆ ಆಸ್ಪತ್ರೆಗೆ ಹೋಗಬೇಕು, ನಮಗೆ ಹಾರ್ಟ್ ಪೇಷಂಟ್ ನಾನು. ಒಂಚೂರು ನನಗೆ ಆಸ್ಪತ್ರೆಗೆ ಹೋಗಕ್ಕೆ ನೀನು ಕೂಡಲೇ ಬೆಂಗಳೂರಿಂದ ಬಾ ಅಂತ ಹೇಳಿದ್ದಕ್ಕೆ ನನಗೆ ನಿನ್ನ ಜವಾಬ್ದಾರಿ ಇಲ್ಲ.
ನಾನು ಬರೋದಿಲ್ಲ, ನಿನ್ನ ಒಂದು ಆರೋಗ್ಯದ ಜವಾಬ್ದಾರಿ ನೀನ್ ನೋಡ್ಬೇಕು ಅಂತ ಹೇಳಿ ನಾನು ಫೋನ್ ಕಟ್ ಮಾಡಿದ್ದೀನಿ. ಅವತ್ತೇ ಆನಂತರ ನಾನು ಫೋನ್ ಮಾಡಲಿಲ್ಲ. 5 ದಿನ ಆಯ್ತು ನಾನು ಫೋನ್ ಮಾಡಿದೆ. ನಾನು 15 ದಿನ ನಾನು ಬೆಂಗಳೂರಲ್ಲಿ ಇದ್ದೆ. ಅವಳಿಗೆ ಹಿಂಗ್ ಮಾಡಿಯಾಳಲ್ಲ, ಅದಕ್ಕೆ ಏನ್ ಮಾಡ್ಬೇಕು ಈಗ ನಮ್ ಸೆಂಟ್ರಲ್ ಗವರ್ಮೆಂಟ್ ಏನ್ ಮಾಡ್ಬೇಕು ಅಂತ ಹೇಳಿ. ಪೊಲೀಸ್ನವರಾಗ್ಲಿ ಅವ್ರು ಕಾನೂನು ರೀತಿ ಏನು ಕ್ರಮ ಇದೆಯೋ ಅದು ಪೂರ ತಗೊಳ್ಳಿ. ನಾನು ಯಾವ್ದೇ ಕಾರಣಕ್ಕೂ ಕೊಡಲ್ಲ ನನ್ನ ಮಗಳಿಗೆ ಜಾಮೀನು. ನನಗೆ ಅವಳು ಬಹಳ ಮನ್ಸು, ನನಗೆ ಅಲ್ಲ ನನ್ನ ಕುಟುಂಬದವರಿಗೆ ಪ್ರತಿಯೊಬ್ಬರಿಗೂ. ನನ್ನ ತಮ್ಮ ಫಾರಿನ್ ಇಂದ ಬಂದಿದ್ದ, ಅವನು ಬಂದಾಗ ಅವನು ಸಹ ಬಹಳಷ್ಟು ಬುದ್ಧಿವಾದ ಹೇಳಿದ್ದ, ಆದ್ರೆ ಏನ್ ಹೇಳಿದ್ರು ಅವಳು ಕೇಳ್ತಾ ಇರಲಿಲ್ಲ. ಏನ್ ಹೇಳಿದ್ರು ಅವಳು ಕೇಳ್ತಾ ಇರಲಿಲ್ಲ. ಬೆಳೆಸಿದ ರೀತಿ ಸರಿ ಇಲ್ಲ. ಭಾರತ ಮಾತಾಗಿ ಜೈ. ಮನ್ಸಿಂದ ಹೇಳಿ, ಭಾರತ ಮಾತಾಗಿ ಜೈ. ಅವಳು ಹೇಳಿದ್ದು ಅಕ್ಷರಶಃ ತಪ್ಪು. ಅವಳು ಪಾಕಿಸ್ತಾನವನ್ನ ಹೊಗಳಿ ಮಾತಾಡಿದ್ದು ನಾನಂತೂ ಖಂಡಿತ ಸಹಿಸೋದಿಲ್ಲ. ಜೆಡಿಎಸ್ ಮುಖಂಡರು ಇವರು ಇಲ್ಲಿ ತಾಲೂಕು ಮಟ್ಟದಲ್ಲಿ ಜೆಡಿಎಸ್ ಏನ್ ಜವಾಬ್ದಾರಿ ಇರೋದು ನಿಮ್ಗೆ ಜೆಡಿಎಸ್ ಅಲ್ಲಿ? ಹೋಬಳಿ ಜೆಡಿಎಸ್ ಅಧ್ಯಕ್ಷ ಮುಂದುವರಿಸಿ ಹೇಳಿ. ಅವಳು ಹೇಳಿರೋ ನಾನು ಎಷ್ಟು ಬುದ್ಧಿವಾದ ಹೇಳಿದ್ರು ಅವಳು ಕೇಳ್ತಾ ಇರಲಿಲ್ಲ. ಕೆಲವು ಮುಸ್ಲಿಂ ಜನಗಳ ಜೊತೆಗೆ ಸೇರಿ ಅವಳು ಏನೇನು ಅಪ್ರಚೋದಿತ ಮಾತುಗಳನ್ನ ಆಡ್ತಾ ಇದ್ಲು ವೇದಿಕೆ ಮೇಲೆ. ಇದನ್ನ ನಾನು ಯಾವತ್ತೂ ಸಹಿಸ್ತಿರ್ಲಿಲ್ಲ. ನಾನು ಬಹಳಷ್ಟು ಬುದ್ಧಿವಾದ ಹೇಳಿದ್ದೀನಿ. ಈಗ ಒಂದು 5 ದಿನದಿಂದ ನನಗೆ ಅವಳ ಯಾವುದೇ ಕಾಂಟ್ಯಾಕ್ಟು ಇಲ್ಲ. ನನಗೆ ಆಸ್ಪತ್ರೆಗೆ ಹೋಗ್ಬೇಕು, ನನಗೆ ಹಾರ್ಟ್ ಪೇಷಂಟ್ ನಾನು. ಒಂಚೂರು ನನಗೆ ಆಸ್ಪತ್ರೆ ಹೋಗಿ ನೀನು ಕೂಡಲೇ ಬೆಂಗಳೂರಿಂದ ಬಾ ಅಂತ ಹೇಳಿದ್ದಕ್ಕೆ ನನಗೆ ನಿನ್ನ ಜವಾಬ್ದಾರಿ ಇಲ್ಲ, ನಾನು ಬರೋದಿಲ್ಲ, ನಿನ್ನ ಒಂದು ಆರೋಗ್ಯದ ಜವಾಬ್ದಾರಿ ನೀನು ನೋಡಬೇಕು ಅಂತ ಹೇಳಿ ನಾನು ಫೋನ್ ಕಟ್ ಮಾಡಿದ್ದೀನಿ. ಅವತ್ತೇ ಆನಂತರ ನಾನು ಫೋನ್ ಮಾಡಲಿಲ್ಲ. 5 ದಿನ ಆಯ್ತು ನಾನು ಫೋನ್ ಮಾಡಿದೆ. ನಾನು 15 ದಿನ ನಾನು ಬೆಂಗಳೂರಲ್ಲಿ ಇದ್ದೆ. ಅವಳಿಗೆ ಹೇಳಿ ಹಿಂಗ್ ಮಾಡಿಯಾಳಲ್ಲ, ಅದಕ್ಕೆ ಏನ್ ಮಾಡ್ಬೇಕು ಈಗ ನಮ್ ಸೆಂಟ್ರಲ್ ಗವರ್ಮೆಂಟ್ ಏನ್ ಮಾಡ್ಬೇಕು ಅಂತ ಹೇಳಿ. ಪೊಲೀಸ್ನವರಾಗ್ಲಿ ಅವ್ರು ಕಾನೂನು ರೀತಿ ಏನು ಕ್ರಮ ಇದೆಯೋ ಅದು ಪೂರ ತಗೊಳ್ಳಿ. ನಿಮ್ದೇನು ಅಭ್ಯಂತರ ಇಲ್ಲ, ನಂದು 100% ಜಾಮೀನು ಕೊಡಕ್ಕೆ ಬಂದು ಕೊಡ್ತೀರಾ ನೀವು? ನಾನು ಜಾಮೀನು ಕೊಡಲ್ಲ, ನಾನು ಜಾಮೀನು ಕೊಡಲ್ಲ. ನಾನು ವಕೀಲರು ಇಡಕ್ಕೆ ಹೇಳಲ್ಲ ನೀವು? ಇಲ್ಲ ಫೋನ್ ಕಂಡಕ್ಟರ್ ಹೇಳಲ್ಲ? ಇಲ್ಲ ವಕೀಲರು ಇಡೋದು ಬೇಡ. ಇಲ್ಲ ನಾನು ಖಂಡಿತ ಹೇಳಲ್ಲ, ನಾನು ಖಂಡಿತ ಹೇಳಲ್ಲ. ಜಾಮೀನು ಎಲ್ಲ ಕೊಟ್ಟರೆ ನೀವು ನಾಳೆ ಅದು ನೋಡೋಣ. ನಾನು ಕೊಡಲ್ಲ. ಕೊಡಲ್ಲ ಅದು ಬೇಕು. ನಾನು ಕೊಡಲ್ಲ, ನಾನು ಯಾವುದೇ ಕಾರಣಕ್ಕೂ ಕೊಡಲ್ಲ ನನ್ನ ಮಗಳಿಗೆ ಜಾಮೀನು. ನನಗೆ ಅವಳು ಬಹಳ ಮನ್ಸು, ನನಗೆ ಅಲ್ಲ ನನ್ನ ಕುಟುಂಬದವರಿಗೆ ಪ್ರತಿಯೊಬ್ಬರಿಗೂ. ನನ್ನ ತಮ್ಮ ಫಾರಿನ್ ಇಂದ ಬಂದಿದ್ದ, ಅವನು ಬಂದಾಗ ಅವನು ಸಹ ಬಹಳಷ್ಟು ಬುದ್ಧಿವಾದ ಹೇಳಿದ್ದ, ಆದ್ರೆ ಏನ್ ಹೇಳಿದ್ರು ಅವಳು ಕೇಳ್ತಾ ಇರಲಿಲ್ಲ. ಬೆಳೆಸಿದ ರೀತಿ ಸರಿ ಇಲ್ಲ. ಭಾರತ ಮಾತಾಗಿ ಜೈ. ಮನ್ಸಿಂದ ಹೇಳಿ, ಭಾರತ ಮಾತಾಗಿ ಜೈ. ಪಾಲ್ಗೊಂಡಿದ್ದರು. ಆರೋಗ್ಯ ನಿರ್ವಹಣೆ ಸಂಸ್ಥೆ ಬಂದು ವರ್ಷದಲ್ಲಿ ಉಚಿತ ತರಬೇತಿ ಗ್ರಾಮೀಣ ಬಾಲಕಿಯರಿಗೆ ನರ್ಸಿಂಗ್ ಸಹಾಯಕಾರಿಯಾಗಿದೆ. ಹಳ್ಳಿಗಳು ಭಾರತದ 72% ಮತ್ತು ಈ ಗ್ರಾಮಗಳನ್ನು ಹೊರತುಪಡಿಸಿ ಭಾರತವು ಪ್ರಗತಿ ಹೊಂದಲು ಸಾಧ್ಯವಿಲ್ಲ. ಭವಿಷ್ಯದ ಭಾರತದ ತಯಾರಕರು ಆಗಿರುವ ನಮ್ಮ ಗ್ರಾಮಸ್ಥರಿಗೆ ವಿಶೇಷವಾಗಿ ಗ್ರಾಮೀಣ ಯುವತಿಯರಿಗೆ ಅವಕಾಶಗಳು ಲಭ್ಯವಾಗಬೇಕು. ಈ ಗ್ರಾಮೀಣ ಬಾಲಕಿಯರಿಗೆ ನರ್ಸಿಂಗ್ ಸಹಾಯಕ ತರಬೇತಿಯನ್ನು ಆಯ್ಕೆ ಮಾಡಲಾಗಿದೆ. ಏಕೆಂದರೆ ಈ ತರಬೇತಿಯ ಅವಧಿ ಕೇವಲ 1 ವರ್ಷ ಮತ್ತು ತರಬೇತಿ ಮುಗಿದ ಕೂಡಲೇ ಉದ್ಯೋಗವನ್ನು ಹುಡುಕುವ ವ್ಯಾಪ್ತಿ ವಿಸ್ತಾರವಾಗಿದೆ. ವೃತ್ತಿ ಜೀವನವನ್ನು ಮುಂದುವರಿಸಲು ಆಸಕ್ತಿ ಹೊಂದಿರುವ ವ್ಯಕ್ತಿಗಳಿಗೆ ತರಬೇತಿ ಅತ್ಯುತ್ತಮ ಅವಕಾಶವಾಗಿದೆ. ಅವರ ವೈಯಕ್ತಿಕ ಜೀವನದಲ್ಲಿ ಅವರು ಯಾವುದೇ ತೊಂದರೆಗಳು, ಚಿಂತೆಗಳು ಮತ್ತು ದುಃಖಗಳನ್ನು ಎದುರಿಸುವುದಿಲ್ಲ. ಅವರು ಉದ್ಯೋಗದಲ್ಲಿ ಇರುವ ಕಾರಣ ಭವಿಷ್ಯದಲ್ಲಿ ಅವರ ಸಂಗಾತಿಯೂ ಸಹ ಅವರನ್ನು ಗೌರವಿಸುತ್ತಾರಾ ಮತ್ತು ಗೌರವದಿಂದ ವರ್ತಿಸುತ್ತಾರಾ. ಸಿದ್ಧಾಂತ ತರಗತಿಗಳ ಜೊತೆಗೆ ಕ್ರಮೇಣ ಈ 30 ವಿದ್ಯಾರ್ಥಿಗಳಿಗೆ ಬ್ಯಾಂಡೇಜಿಂಗ್, ಹೊಲಿಗೆ ನಿರ್ವಹಣೆ, ರೆಕಾರ್ಡಿಂಗ್ ಇಸಿಜಿ, ಮಾನಿಟರಿಂಗ್ ಪಲ್ಸ್ ಇತ್ಯಾದಿಗಳನ್ನು ನಿರ್ವಹಿಸಲು ಪ್ರಾಯೋಗಿಕವಾಗಿ ತರಬೇತಿ ನೀಡಲಾಗುತ್ತದೆ ಮತ್ತು ವಿವಿಧ ಔಷಧಿಗಳ ಹೆಸರಿನೊಂದಿಗೆ ಪರಿಚಿತರಾಗುತ್ತಾರೆ. ತರಬೇತಿಯಲ್ಲಿ ಆಯ್ಕೆಯಾದ 30 ಮಹಿಳಾ ಅಭ್ಯರ್ಥಿಗಳಿಗೆ ಉಚಿತ ಊಟ ಮತ್ತು ವಸತಿ ನೀಡಲಾಗುವುದು ಹಾಗೂ ಸ್ಟೈಪೆಂಡ್ ಸಹ ನೀಡಲಾಗುವುದು. ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಹೆಚ್ಚಿನ ವಿವರಗಳಿಗಾಗಿ ಸರ್ಕಾರಿ ಮಾನ್ಯತೆ ಪಡೆದ ಸಂಸ್ಥೆಯು ಮಹಿಳೆಯರಿಗೆ ಉಚಿತ ಹೆಲ್ತ್ ಕೇರ್ ಅಸಿಸ್ಟೆಂಟ್ ತರಬೇತಿ ಕೊಟ್ಟು ಉದ್ಯೋಗ ಒದಗಿಸುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಈ ಕೆಳಗಿನ ಸಂಖ್ಯೆಗಳಿಗೆ ಕರೆ ಮಾಡಿ 8722515659 9991821465. ಇಷ್ಟೊತ್ತು ನೀವು ನೋಡಿರುವುದು ನ್ಯೂಸ್ ವಿತ್ ಕರ್ನಾಟಕ. ಆರೋಗ್ಯ ನಿರ್ವಹಣೆ ಸಂಸ್ಥೆ 1 ವರ್ಷದಲ್ಲಿ ಉಚಿತ ತರಬೇತಿ ಗ್ರಾಮೀಣ ಬಾಲಕಿಯರಿಗೆ ನರ್ಸಿಂಗ್ ಸಹಕಾರಿಯಾಗಿದೆ. ಆರೋಗ್ಯ ನಿರ್ವಹಣೆಯ ಸಂಸ್ಥೆ 1 ವರ್ಷದಲ್ಲಿ ಉಚಿತ ತರಬೇತಿ
ತರಬೇತಿ ಗ್ರಾಮೀಣ ಬಾಲಕಿಯರಿಗೆ ನರ್ಸಿಂಗ್ ಸಹಕಾರಿಯಾಗಿದೆ. ಆರೋಗ್ಯ ನಿರ್ವಹಣೆಯ ಸಂಸ್ಥೆ ಒಂದು ವರ್ಷದಲ್ಲಿ ಉಚಿತ ತರಬೇತಿ ಗ್ರಾಮೀಣ ಬಾಲಕಿಯರಿಗೆ ನರ್ಸಿಂಗ್ ಸಹಕಾರಿಯಾಗಿದೆ. ಹಳ್ಳಿಗಳು ಭಾರತದ ಶೇಕಡ 72%ರಷ್ಟಿದೆ ಮತ್ತು ಈ ಗ್ರಾಮಗಳಲ್ಲಿ ಹೊರತುಪಡಿಸಿ ಭಾರತವು ಪ್ರಗತಿ ಹೊಂದಲು ಸಾಧ್ಯವಿಲ್ಲ. ಭವಿಷ್ಯದ ಭಾರತದ ತಯಾರಕರು ಆಗಿರುವ ನಮ್ಮ ಗ್ರಾಮಸ್ಥರಿಗೆ ವಿಶೇಷವಾಗಿ ಗ್ರಾಮೀಣ ಯುವತಿಯರಿಗೆ ಅವಕಾಶಗಳು ಲಭ್ಯವಾಗಬೇಕು. ಈ ಗ್ರಾಮೀಣ ಬಾಲಕಿಯರಿಗೆ ನರ್ಸಿಂಗ್ ಸಹಾಯಕ ತರಬೇತಿಯನ್ನು ಆಯ್ಕೆ ಮಾಡಲಾಗಿದೆ. ಯಾಕೆಂದರೆ ಈ ತರಬೇತಿಯ ಅವಧಿ ಕೇವಲ 1 ವರ್ಷ ಮತ್ತು ತರಬೇತಿ ಮುಗಿದ ಕೂಡಲೇ ಉದ್ಯೋಗವನ್ನು ಹುಡುಕುವ ವ್ಯಾಪ್ತಿ ವಿಸ್ತಾರವಾಗಿದೆ. ವೃತ್ತಿ ಜೀವನವನ್ನು ಮುಂದುವರೆಸಲು ಆಸಕ್ತಿ ಹೊಂದಿರುವ ವ್ಯಕ್ತಿಗಳಿಗೆ ತರಬೇತಿ ಅತ್ಯುತ್ತಮ ತರಬೇತಿ ಅವಕಾಶವಾಗಿದೆ. ಅವರ ವೈಯಕ್ತಿಕ ಜೀವನದಲ್ಲಿ ಅವರು ಯಾವುದೇ ತೊಂದರೆಗಳು, ಚಿಂತೆಗಳು ಮತ್ತು ದುಃಖಗಳನ್ನು ಎದುರಿಸುವುದಿಲ್ಲ. ಅವರು ಉದ್ಯೋಗದಲ್ಲಿರುವ ಕಾರಣ ಭವಿಷ್ಯದಲ್ಲಿ ಅವರ ಸಂಗಾತಿಯೂ ಸಹ ಅವರನ್ನು ಗೌರವಿಸುತ್ತಾರೆ ಹಾಗೂ ಗೌರವದಿಂದ ವರ್ತಿಸುತ್ತಿದ್ದಾರೆ. ತರಗತಿಗಳ ಜೊತೆಗೆ ಕ್ರಮೇಣ ಈ 30 ವಿದ್ಯಾರ್ಥಿಗಳಿಗೆ ಬ್ಯಾಂಡೇಜಿಂಗ್, ಹೊಲಿಗೆ ನಿರ್ವಹಣೆ, ರೆಕಾರ್ಡಿಂಗ್, ECG, ಮಾನಿಟರಿಂಗ್, ಪಲ್ಸ್ ಇತ್ಯಾದಿಗಳನ್ನು ನಿರ್ವಹಿಸಲು ಪ್ರಾಯೋಗಿಕವಾಗಿ ತರಬೇತಿ ನೀಡಲಾಗುತ್ತದೆ ಮತ್ತು ವಿವಿಧ ಔಷಧಗಳ ಹೆಸರಿನೊಂದಿಗೆ ಪರಿಚಿತರಾಗುತ್ತಾರೆ. ತರಬೇತಿಯಲ್ಲಿ ಆಯ್ಕೆಯಾದ 30 ಮಹಿಳಾ ಅಭ್ಯರ್ಥಿಗಳಿಗೆ ಉಚಿತ ಊಟ ಮತ್ತು ವಸತಿ ನೀಡಲಾಗುವುದು ಮತ್ತು ಸ್ಟೈಫಂಡ್ ಸಹ ನೀಡಲಾಗುವುದು. ಉಚಿತ ತರಬೇತಿಯ ಸಂಪರ್ಕ ಸಂಖ್ಯೆಗಳ ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಹೆಚ್ಚಿನ ವಿವರಗಳಿಗಾಗಿ ಸರ್ಕಾರಿ ಮಾನ್ಯತೆ ಪಡೆದ ಸಂಸ್ಥೆಯು ಮಹಿಳೆಯರಿಗೆ ಉಚಿತ ಹೆಲ್ತ್ ಕೇರ್ ಅಸಿಸ್ಟೆಂಟ್ ತರಬೇತಿ ಕೊಟ್ಟು ಉದ್ಯೋಗ ಒದಗಿಸುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8971582681 ಹಾಗೂ 8197560865. ಅವಳು ಪಾಕಿಸ್ತಾನವನ್ನ ಹೊಗಳಿ ಮಾತಾಡಿದ್ದು ನಾನಂತೂ ಖಂಡಿತ ಸಹಿಸೋದಿಲ್ಲ, ಖಂಡಿತ ಸಹಿಸೋದಿಲ್ಲ. JDS ಮುಖಂಡರು ಇವರು ಇಲ್ಲಿ ತಾಲೂಕು ಮಟ್ಟದಲ್ಲಿ JDS ಏನ್ ಜವಾಬ್ದಾರಿ ಇರೋದು ನಿಮ್ಗೆ? JDS ಅಲ್ಲಿ ಹೋಬಳಿ ಅಧ್ಯಕ್ಷರು, ಹರಿಹರಪುರ ಹೋಬಳಿ JDS ಅಧ್ಯಕ್ಷ ಇವರು. ಮುಂದುವರಿಸಿ ಹೇಳಿ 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 ಹೇಳಿ. ಅವಳು ಹೇಳಿರು, ನಾನು ಎಷ್ಟು ಬುದ್ಧಿವಾದ ಹೇಳಿದ್ರು ಅವಳು ಕೇಳ್ತಾ ಇರಲಿಲ್ಲ. ಕೆಲವು ಮುಸ್ಲಿಂ ಜನಗಳ ಜೊತೆಗೆ ಸೇರಿ ಮುಸ್ಲಿಂ ಜನಗಳ ಜೊತೆಗೆ ಸೇರಿ ಅವಳು ಏನೇನೋ ಅಪ್ರಚೋದಿತ ಮಾತುಗಳನ್ನ ಆಡ್ತಾ ಇದ್ಲು ವೇದಿಕೆ ಮೇಲೆ. ಇದನ್ನ ನಾನು ಯಾವತ್ತೂ ಸಹಿಸ್ತಿರ್ಲಿಲ್ಲ. ನಾನು ಬಹಳಷ್ಟು ಬುದ್ಧಿವಾದ ಹೇಳಿದ್ದೀನಿ. ಈಗ ಒಂದು 5 ದಿನದಿಂದ ನನಗೆ ಅವಳ ಯಾವುದೇ ಕಾಂಟ್ಯಾಕ್ಟೂ ಇಲ್ಲ. ನನಗೆ ಆಸ್ಪತ್ರೆಗೆ ಹೋಗ್ಬೇಕು, ನಮಗೆ ಹಾರ್ಟ್ ಪೇಷಂಟ್ ನಾನು. ಒಂಚೂರು ನನಗೆ ಆಸ್ಪತ್ರೆಗೆ ಹೋಗಿ ನೀನು ಕೂಡಲೇ ಬೆಂಗಳೂರಿಂದ ಬಾ ಅಂತ ಹೇಳಿದ್ದಕ್ಕೆ ನನಗೆ ನಿನ್ನ ಜವಾಬ್ದಾರಿ ಇಲ್ಲ, ನಾನು ಬರೋದಿಲ್ಲ, ನಿನ್ನ ಒಂದು ಆರೋಗ್ಯದ ಜವಾಬ್ದಾರಿ ನೀನು ನೋಡಬೇಕು ಅಂತ ಹೇಳಿ ನಾನು ಫೋನ್ ಕಟ್ ಮಾಡಿದ್ದೀನಿ. ಅವತ್ತೇ ಆನಂತರ ನಾನು ಫೋನ್ ಮಾಡಲಿಲ್ಲ. 5 ದಿನ ಆಯ್ತು ನಾನು ಫೋನ್ ಮಾಡಿದೆ. ನಾನು 15 ದಿನ ಬೆಂಗಳೂರಲ್ಲಿ ಇದ್ದೆ. ಅವಳು ಹಿಂಗೆ ಮಾಡಿಯಾಳಲ್ಲ, ಅದಕ್ಕೇನ್ ಮಾಡ್ಬೇಕು ಈಗ? ನಮ್ಮ ಸೆಂಟ್ರಲ್ ಗವರ್ಮೆಂಟ್ ಏನ್ ಮಾಡ್ಬೇಕು ಅಂತ ಹೇಳಿ, ಪೊಲೀಸ್ನವರಾಗ್ಲಿ ಅವ್ರು ಕಾನೂನು ರೀತಿ ಏನು ಕ್ರಮ ಇದೆಯೋ ಅದು ಪೂರ ತಗೊಳ್ಳಿ. ನಾನು ಯಾವ್ದೇ ಕಾರಣಕ್ಕೂ ಕೊಡಲ್ಲ ನನ್ನ ಮಗಳಿಗೆ ಜಾಮೀನು. ನನಗೆ ಅವಳು ಬಹಳ ಮನ್ಸು, ನನಗೆ ಅಲ್ಲ ನನ್ನ ಕುಟುಂಬದವರಿಗೆ ಪ್ರತಿಯೊಬ್ಬರಿಗೂ. ನನ್ನ ತಮ್ಮ ಫಾರಿನ್ ಇಂದ ಬಂದಿದ್ದ, ಅವನು ಬಂದಾಗ ಅವನು ಸಹ ಬಹಳಷ್ಟು ಬುದ್ಧಿವಾದ ಹೇಳಿದ್ದ. ಆದ್ರೆ ಏನ್ ಹೇಳಿದ್ರು ಅವಳು ಕೇಳ್ತಾ ಇರಲಿಲ್ಲ, ಏನ್ ಹೇಳಿದ್ರು ಅವಳು ಕೇಳ್ತಾ ಇರಲಿಲ್ಲ. ಬೆಳೆಸಿದ ರೀತಿ ಸರಿ ಇಲ್ಲ. ಭಾರತ್ ಮಾತಾಗಿ ಜೈ. ಮನ್ಸಿಂದ ಹೇಳಿ, ಭಾರತ್ ಮಾತಾಗಿ ಕೈ ಮೇಲೆತ್ತಿ, ಭಾರತ್ ಮಾತಾಗಿ ಜೈ. ಅವಳು ಹೇಳಿದ್ದು ಅಕ್ಷರಶಃ ತಪ್ಪು. ಅವಳು ಪಾಕಿಸ್ತಾನವನ್ನ ಹೊಗಳಿ ಮಾತಾಡಿದ್ದು ನಾನಂತೂ ಖಂಡಿತ ಸಹಿಸೋದಿಲ್ಲ, ಖಂಡಿತ ಸಹಿಸೋದಿಲ್ಲ. JDS ಮುಖಂಡರು ಇವರು ಇಲ್ಲಿ ತಾಲೂಕು ಮಟ್ಟದಲ್ಲಿ JDS ಏನ್ ಜವಾಬ್ದಾರಿ ಇರೋದು ನಿಮ್ಗೆ? JDS ಅಲ್ಲಿ ಹೋಬಳಿ JDS ಅಧ್ಯಕ್ಷ ಇವರು. ಮುಂದುವರಿಸಿ ಹೇಳಿ ಹೇಳಿ ಹೇಳಿ. ಅವಳು ಹೇಳಿರು, ನಾನು ಎಷ್ಟು ಬುದ್ಧಿವಾದ ಹೇಳಿದ್ರು ಅವಳು ಕೇಳ್ತಾ ಇರಲಿಲ್ಲ. ಕೆಲವು ಮುಸ್ಲಿಂ ಜನಗಳ ಜೊತೆಗೆ ಸೇರಿ ಮುಸ್ಲಿಂ ಜನಗಳ ಜೊತೆಗೆ ಸೇರಿ ಅವಳು ಏನೇನೋ ಅಪ್ರಚೋದಿತ ಮಾತುಗಳನ್ನ ಆಡ್ತಾ ಇದ್ಲು ವೇದಿಕೆ ಮೇಲೆ. ಇದನ್ನ ನಾನು ಯಾವತ್ತೂ ಸಹಿಸ್ತಿರ್ಲಿಲ್ಲ. ನಾನು ಬಹಳಷ್ಟು ಬುದ್ಧಿವಾದ ಹೇಳಿದ್ದೀನಿ. ಈಗ ಒಂದು 5 ದಿನದಿಂದ ನನಗೆ ಅವಳ ಯಾವುದೇ ಕಾಂಟ್ಯಾಕ್ಟೂ ಇಲ್ಲ. ನನಗೆ ಆಸ್ಪತ್ರೆಗೆ ಹೋಗ್ಬೇಕು, ನಮಗೆ ಹಾರ್ಟ್ ಪೇಷಂಟ್ ನಾನು. ಒಂಚೂರು ನನಗೆ ಆಸ್ಪತ್ರೆಗೆ ಹೋಗಿ ನೀನು ಕೂಡಲೇ ಬೆಂಗಳೂರಿಂದ ಬಾ ಅಂತ ಹೇಳಿದ್ದಕ್ಕೆ ನನಗೆ ನಿನ್ನ ಜವಾಬ್ದಾರಿ ಇಲ್ಲ, ನಾನು ಬರೋದಿಲ್ಲ, ನಿನ್ನ ಒಂದು ಆರೋಗ್ಯದ ಜವಾಬ್ದಾರಿ ನೀನು ನೋಡಬೇಕು ಅಂತ ಹೇಳಿ ನಾನು ಫೋನ್ ಕಟ್ ಮಾಡಿದ್ದೀನಿ. ಅವತ್ತೇ ಆನಂತರ ನಾನು ಫೋನ್ ಮಾಡಲಿಲ್ಲ. 5 ದಿನ ಆಯ್ತು ನಾನು ಫೋನ್ ಮಾಡಿದೆ. ನಾನು 15 ದಿನ ಬೆಂಗಳೂರಲ್ಲಿ ಇದ್ದೆ. ಅವಳು ಹಿಂಗೆ ಮಾಡಿಯಾಳಲ್ಲ, ಅದಕ್ಕೇನು ಮಾಡಬೇಕು ಈಗ? ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಏನು ಮಾಡಬೇಕು ಅಂತ ಹೇಳಿ, ಪೊಲೀಸ್ನವರಾಗ್ಲಿ ಅವಳು ಕಾನೂನು ರೀತಿ ಏನು ಕ್ರಮ ಇದೆಯೋ ಅದು ಪೂರ ತಗೊಳ್ಳಿ. ನಾನು ಖಂಡಿತ ಹೇಳಲ್ಲ. ಜಾಮೀನೆಲ್ಲ ಕೊಟ್ರೆ ನೀವು ನಾಳೆ
ಅದ್ ನೋಡೋಣ. ನಾನು ಕೊಡಲ್ಲ, ನಾನು ಕೊಡಲ್ಲ, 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 ಅದು ಬೇಕು. ನಾನು ಕೊಡಲ್ಲ, ನಾನು ಯಾವುದೇ ಕಾರಣಕ್ಕೂ ಕೊಡಲ್ಲ ನನ್ನ ಮಗಳಿಗೆ ಜಾಮೀನು. ನನಗೆ ಅವಳು ಬಹಳ ಮನಸ್ಸು, ನನಗೆ ಅಲ್ಲ ನನ್ನ ಕುಟುಂಬದವರಿಗೆ ಪ್ರತಿಯೊಬ್ಬರಿಗೂ. ನನ್ನ ತಮ್ಮ ಫಾರಿನಿಂದ ಬಂದಿದ್ದ, ಅವನು ಬಂದಾಗ ಅವನು ಸಹ ಬಹಳಷ್ಟು ಬುದ್ಧಿವಾದ ಹೇಳಿದ್ದ, ಆದರೆ ಏನು ಹೇಳಿದ್ರು ಅವಳು ಕೇಳ್ತಾ ಇರಲಿಲ್ಲ, ಏನು ಹೇಳಿದ್ರು ಅವಳು ಕೇಳ್ತಾ ಇರಲಿಲ್ಲ. ಬೆಳೆಸಿದ ರೀತಿ ಸರಿ ಇಲ್ಲ. ಭಾರತ ಮಾತಾಗೆ ಜೈ ಹಾಕಿ, ಭಾರತ್ ಮಾತಾಗೆ ಜೈ. ಮನಸ್ಸಿಂದ ಹೇಳಿ, ಹೇಳಬೇಡಿ. ಭಾರತ್ ಮಾತಾ ಕೈ ಮೇಲೆತ್ತಿ, ಕೈ ಮೇಲೆತ್ತಿ. ಭಾರತ್ ಮಾತಾಗೆ ಜೈ. ಅವಳು ಹೇಳಿದ್ದು ಅಕ್ಷರಶಃ ತಪ್ಪು. ಅವಳು ಪಾಕಿಸ್ತಾನವನ್ನ ಹೊಗಳಿ ಮಾತಾಡಿದ್ದು ನಾನಂತೂ ಖಂಡಿತ ಸಹಿಸೋದಿಲ್ಲ, ಖಂಡಿತ ಸಹಿಸೋದಿಲ್ಲ. ಜೆಡಿಎಸ್ ಮುಖಂಡರು ಇವರು ಇಲ್ಲಿ ತಾಲೂಕು ಮಟ್ಟದಲ್ಲಿ ಜೆಡಿಎಸ್ ಏನ್ ಜವಾಬ್ದಾರಿ ಇರೋದು ನಿಮ್ಗೆ ಜೆಡಿಎಸ್ ಅಲ್ಲಿ? ಹೋಬಳಿ ಅಧ್ಯಕ್ಷರು, ಹೋಬಳಿ ಅಧ್ಯಕ್ಷ, ಹೋಬಳಿ ಅಧ್ಯಕ್ಷ, ಹರಿಹರ ಹೋಬಳಿ ಜೆಡಿಎಸ್ ಅಧ್ಯಕ್ಷ. ಮುಂದುವರಿಸಿ ಹೇಳಿ, ಹೇಳಿ ಹೇಳಿ ಹೇಳಿ. ಅವಳು ಹೇಳಿರು, ನಾನು ಎಷ್ಟು ಬುದ್ಧಿವಾದ ಹೇಳಿದ್ರು ಅವಳು ಕೇಳ್ತಾ ಇರಲಿಲ್ಲ. ಕೆಲವು ಮುಸ್ಲಿಂ ಜನಗಳ ಜೊತೆಗೆ ಸೇರಿ, ಮುಸ್ಲಿಂ ಜನಗಳ ಜೊತೆಗೆ ಸೇರಿ ಮುಸ್ಲಿಂ ಜನಗಳ ಜೊತೆಗೆ ಸೇರಿ ಅವಳು ಏನೇನು ಅಪ್ರಚೋದಿತ ಮಾತುಗಳನ್ನ ಆಡ್ತಾ ಇದ್ಲು ವೇದಿಕೆ ಮೇಲೆ. ಇದನ್ನ ನಾನು ಯಾವತ್ತೂ ಸಹಿಸ್ತಿರ್ಲಿಲ್ಲ. ನಾನು ಬಹಳಷ್ಟು ಬುದ್ಧಿವಾದ ಹೇಳಿದ್ದೀನಿ. ಈಗ ಒಂದು 5 ದಿನದಿಂದ ನನಗೆ ಅವಳ ಯಾವುದೇ ಕಾಂಟ್ಯಾಕ್ಟು ಇಲ್ಲ. ನನಗೆ ಆಸ್ಪತ್ರೆಗೆ ಹೋಗ್ಬೇಕು, ನನಗೆ ಹಾರ್ಟ್ ಪೇಷಂಟ್ ನಾನು. ಒಂಚೂರು ನನಗೆ ಆಸ್ಪತ್ರೆ ಹೋಗಕ್ಕೆ ನೀನು ಕೂಡಲೇ ಬೆಂಗಳೂರಿಂದ ಬಾ ಅಂತ ಹೇಳಿದಕ್ಕೆ ನನಗೆ ನಿನ್ನ ಜವಾಬ್ದಾರಿ ಇಲ್ಲ, ನಾನು ಬರೋದಿಲ್ಲ, ನಿನ್ನ ಒಂದು ಆರೋಗ್ಯದ ಜವಾಬ್ದಾರಿ ನೀನು ನೋಡಬೇಕು ಅಂತ ಹೇಳಿ ನಾನು ಫೋನ್ ಕಟ್ ಮಾಡಿದ್ದೀನಿ ಅವತ್ತೇ. ಆನಂತರ ನಾನು ಫೋನ್ ಮಾಡಲಿಲ್ಲ. 5 ದಿನ ಆಯ್ತು ನಾನು ಫೋನ್ ಮಾಡಿದೆ. ನಾನು 15 ದಿನ ನಾನು ಬೆಂಗಳೂರಲ್ಲಿ ಇದ್ದೆ. ಅವಳಿಗೆ ಹೇಳಿ ಹಿಂಗೆ ಮಾಡಿಯಾಳಲ್ಲ, ಅದಕ್ಕೆ ಏನು ಮಾಡಬೇಕು ಈಗ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಏನು ಮಾಡಬೇಕು ಅಂತ ಹೇಳಿ. ಪೊಲೀಸ್ನವರಾಗಲಿ ಅವಳು ಕಾನೂನು ರೀತಿ ಏನು ಕ್ರಮ ಇದೆಯೋ ಅದು ಪೂರ ತಗೊಳ್ಳಿ. ನಿಮ್ದೇನೋ ನಂದು ಅಭ್ಯಂತರ ಇಲ್ಲ, ನಂದು 100% ಜಾಮೀನು ಕೊಡಕ್ಕೆ ಒಂದು ಕೊಡ್ತೀರಾ ನೀವು? ನಾನು ಜಾಮೀನು ಕೊಡಲ್ಲ, ನಾನು ಜಾಮೀನು ಕೊಡಲ್ಲ. ನಾನು ವಕೀಲರು ಇಡಕ್ಕೆ ಹೇಳಲ್ಲ ನೀವು? ಇಲ್ಲ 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 ಇಲ್ಲ, ಫೋನ್ ಕಂಡಕ್ಟರ್ ಹೇಳಲ್ಲ? ಇಲ್ಲ ವಕೀಲರು ಇಡೋದು ಬೇಡ. ಇಲ್ಲ ನಾನು ಖಂಡಿತ ಹೇಳಲ್ಲ, ನಾನು ಖಂಡಿತ ಹೇಳಲ್ಲ. ಜಾಮೀನು ಎಲ್ಲ ಕೊಟ್ಟರೆ ನೀವು ನಾಳೆ ಅದ್ ನೋಡೋಣ. ನಾನು ಕೊಡಲ್ಲ, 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 ಅದು ಬೇಕು. ನಾನು ಕೊಡಲ್ಲ, ನಾನು ಯಾವುದೇ ಕಾರಣಕ್ಕೂ ಕೊಡಲ್ಲ ನನ್ನ ಮಗಳಿಗೆ ಜಾಮೀನು. ನನಗೆ ಅವಳು ಬಹಳ ಮನಸ್ಸು, ನನಗೆ ಅಲ್ಲ ನನ್ನ ಕುಟುಂಬದವರಿಗೆ ಪ್ರತಿಯೊಬ್ಬರಿಗೂ. ನನ್ನ ತಮ್ಮ ಫಾರಿನಿಂದ ಬಂದಿದ್ದ, ಅವನು ಬಂದಾಗ ಅವನು ಸಹ ಬಹಳಷ್ಟು ಬುದ್ಧಿವಾದ ಹೇಳಿದ್ದ, ಆದರೆ ಏನು ಹೇಳಿದ್ರು ಅವಳು ಕೇಳ್ತಾ ಇರಲಿಲ್ಲ, ಏನು ಹೇಳಿದ್ರು ಅವಳು ಕೇಳ್ತಾ ಇರಲಿಲ್ಲ. ಬೆಳೆಸಿದ ರೀತಿ ಸರಿ ಇಲ್ಲ. ಭಾರತ್ ಮಾತಾಗೆ ಜೈ. ಮನಸ್ಸಿಂದ ಹೇಳಿ, ಹೇಳಬೇಡಿ. ಭಾರತ್ ಮಾತಾ ಕೈ ಮೇಲೆತ್ತಿ, ಕೈ ಮೇಲೆತ್ತಿ. ಭಾರತ್ ಮಾತಾಗೆ ಜೈ. ಕಲ್ಪವೃಕ್ಷ ಆರೋಗ್ಯಧಾಮ ಹೆಲ್ತ್ ಕೇರ್ ಸೆಂಟರ್. ನಮ್ಮಲ್ಲಿ ಬುದ್ಧಿಮಾಂದ್ಯತೆ, ಆಲ್ಝೈಮರ್ಸ್, ಪಾರ್ಕಿನ್ಸನ್ಸ್, ಮಾನಸಿಕ ಮತ್ತು ದೈಹಿಕ ಪುನರ್ವಸತಿ, ಪಾರ್ಶ್ವವಾಯು ಮುಂತಾದ ಸಮಸ್ಯೆಗಳಿಗೆ ವಾರದ ಎಲ್ಲಾ ದಿನಗಳಲ್ಲಿ ಚಿಕಿತ್ಸೆ ನೀಡಲಾಗುತ್ತದೆ. ಸುಂದರವಾದ ಪರಿಸರದಲ್ಲಿರುವ ನಮ್ಮ ಆರೋಗ್ಯ ಧಾಮವು ಸ್ವಚ್ಛ ಮತ್ತು ಉತ್ತಮವಾದ ಕೊಠಡಿಗಳನ್ನು ಹೊಂದಿದ್ದು ಶುಚಿಯಾದ ಊಟ ವಸತಿಯ ವ್ಯವಸ್ಥೆ ಇದೆ. ನಿಮ್ಮೆಲ್ಲಾ ಸಮಸ್ಯೆಗಳಿಗೆ ನಮ್ಮಲ್ಲಿದೆ ಉತ್ತಮ ಪರಿಹಾರ. ಕಲ್ಪವೃಕ್ಷ ಆರೋಗ್ಯಧಾಮ ಹೆಲ್ತ್ ಕೇರ್ ಸೆಂಟರ್, ಕೆಂಗೇರಿ, ಮೈಸೂರು ರೋಡ್ ಮತ್ತು ರಿಂಗ್ ರೋಡ್, ಬಾಣಸವಾಡಿ. ಮೊಬೈಲ್ ನಂಬರ್ 9483342695, 9632983695, 9448244695, ಅನದರ್ ನಂಬರ್ 9482302695. ಅವಳು ಪಾಕಿಸ್ತಾನವನ್ನ ಹೊಗಳಿ ಮಾತಾಡಿದ್ದು ನಾನಂತೂ ಖಂಡಿತ ಸಹಿಸೋದಿಲ್ಲ, ಖಂಡಿತ ಸಹಿಸೋದಿಲ್ಲ. ಜೆಡಿಎಸ್ ಮುಖಂಡರು ಇವರು ಇಲ್ಲಿ ತಾಲೂಕು ಮಟ್ಟದಲ್ಲಿ ಜೆಡಿಎಸ್ ಏನ್ ಜವಾಬ್ದಾರಿ ಇರೋದು ನಿಮ್ಗೆ ಜೆಡಿಎಸ್ ಅಲ್ಲಿ? ಹೋಬಳಿ ಅಧ್ಯಕ್ಷ, ಹೋಬಳಿ ಅಧ್ಯಕ್ಷ, ಹೋಬಳಿ ಅಧ್ಯಕ್ಷ, ಹರಿಹರ ಹೋಬಳಿ ಜೆಡಿಎಸ್ ಅಧ್ಯಕ್ಷ. ಮುಂದುವರಿಸಿ ಹೇಳಿ, ಹೇಳಿ ಹೇಳಿ ಹೇಳಿ. ಅವಳು ಹೇಳಿರು, ನಾನು ಎಷ್ಟು ಬುದ್ಧಿವಾದ ಹೇಳಿದ್ರು ಅವಳು ಕೇಳ್ತಾ ಇರಲಿಲ್ಲ. ಕೆಲವು ಮುಸ್ಲಿಂ ಜನಗಳ ಜೊತೆಗೆ ಸೇರಿ, ಮುಸ್ಲಿಂ ಜನಗಳ ಜೊತೆಗೆ ಸೇರಿ ಮುಸ್ಲಿಂ ಜನಗಳ ಜೊತೆಗೆ ಸೇರಿ ಅವಳು ಏನೇನು ಅಪ್ರಚೋದಿತ ಮಾತುಗಳನ್ನ ಆಡ್ತಾ ಇದ್ಲು ವೇದಿಕೆ ಮೇಲೆ. ಇದನ್ನ ನಾನು ಯಾವತ್ತೂ ಸಹಿಸ್ತಿರ್ಲಿಲ್ಲ. ನಾನು ಬಹಳಷ್ಟು ಬುದ್ಧಿವಾದ ಹೇಳಿದ್ದೀನಿ. ಈಗ ಒಂದು 5 ದಿನದಿಂದ ನನಗೆ ಅವಳ ಯಾವುದೇ ಕಾಂಟ್ಯಾಕ್ಟು ಇಲ್ಲ. ನನಗೆ ಆಸ್ಪತ್ರೆಗೆ ಹೋಗ್ಬೇಕು, ನನಗೆ ಹಾರ್ಟ್ ಪೇಷಂಟ್ ನಾನು. ಒಂಚೂರು ನನಗೆ ಆಸ್ಪತ್ರೆ ಹೋಗಕ್ಕೆ ನೀನು ಕೂಡಲೇ ಬೆಂಗಳೂರಿಂದ ಬಾ ಅಂತ ಹೇಳಿದಕ್ಕೆ ನನಗೆ ನಿನ್ನ ಜವಾಬ್ದಾರಿ ಇಲ್ಲ, ನಾನು ಬರೋದಿಲ್ಲ, ನಿನ್ನ ಒಂದು ಆರೋಗ್ಯದ ಜವಾಬ್ದಾರಿ ನೀನು ನೋಡಬೇಕು ಅಂತ ಹೇಳಿ ನಾನು ಫೋನ್ ಕಟ್ ಮಾಡಿದ್ದೀನಿ ಅವತ್ತೇ. ಆನಂತರ ನಾನು ಫೋನ್ ಮಾಡಲಿಲ್ಲ. 5 ದಿನ ಆಯ್ತು ನಾನು ಫೋನ್ ಮಾಡಿದೆ. ನಾನು 15 ದಿನ ನಾನು ಬೆಂಗಳೂರಲ್ಲಿ ಇದ್ದೆ. ಅವಳಿಗೆ ಬುದ್ಧಿ ಹೇಳಿ ಹಿಂಗೆ ಮಾಡಿಯಾಳಲ್ಲ, ಅದಕ್ಕೇನು ಮಾಡಬೇಕು ಈಗ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಏನು ಮಾಡಬೇಕು ಅಂತ ಹೇಳಿ. ಪೊಲೀಸ್ನವರಾಗಲಿ ಅವಳು ಕಾನೂನು ರೀತಿ ಏನು ಕ್ರಮ ಇದೆಯೋ ಅದು ಪೂರ ತಗೊಳ್ಳಿ.
ಹೇಳಲ್ಲ ಜಾಮೀನೆಲ್ಲ ಕೊಟ್ರೆ ನೀವು ನಾಳೆ ಅದ್ ನೋಡೋಣ. ನಾನು ಕೊಡಲ್ಲ ಅದ್ ಬೇಕು. ನಾನು ಕೊಡಲ್ಲ, ನಾನು ಯಾವ್ದೇ ಕಾರಣಕ್ಕೂ ಕೊಡಲ್ಲ ನನ್ನ ಮಗಳಿಗೆ ಜಾಮೀನು. ನನಗೆ ಅವಳು ಬಹಳ ಮನಸ್ಸು, ನನಗೆ ಅಲ್ಲ ನನ್ನ ಕುಟುಂಬದವರಿಗೆ ಪ್ರತಿಯೊಬ್ಬರಿಗೂ. ನನ್ನ ತಮ್ಮ ಫಾರಿನಿಂದ ಬಂದಿದ್ದ, ಅವನು ಬಂದಾಗ ಅವನು ಸಹ ಬಹಳಷ್ಟು ಬುದ್ಧಿವಾದ ಹೇಳಿದ್ದ, ಆದ್ರೆ ಏನು ಹೇಳಿದ್ರು ಅವಳು ಕೇಳ್ತಾ ಇರಲಿಲ್ಲ. ಏನು ಹೇಳಿದ್ರು ಅವಳು ಕೇಳ್ತಾ ಇರಲಿಲ್ಲ. ಬೆಳೆಸಿದ ರೀತಿ ಸರಿ ಇಲ್ಲ. ಭಾರತ್ ಮಾತಾಗಿ ಜೈ. ಮನಸ್ಸಿಂದ ಹೇಳಿ, ಭಾರತ್ ಮಾತಾಗಿ ಜೈ. ಅವಳು ಹೇಳಿದ್ದು ಅಕ್ಷರಶಃ ತಪ್ಪು. ಅವಳು ಪಾಕಿಸ್ತಾನವನ್ನ ಹೊಗಳಿ ಮಾತಾಡಿದ್ದು ನಾನಂತೂ ಖಂಡಿತ ಸಹಿಸೋದಿಲ್ಲ, ಖಂಡಿತ ಸಹಿಸೋದಿಲ್ಲ. ಜೆಡಿಎಸ್ ಮುಖಂಡರು ಇವರು ಇಲ್ಲಿ ತಾಲೂಕು ಮಟ್ಟದಲ್ಲಿ ಜೆಡಿಎಸ್ ಏನ್ ಜವಾಬ್ದಾರಿ ಇರೋದು ನಿಮ್ಗೆ ಜೆಡಿಎಸ್ ಅಲ್ಲಿ? ಹೋಬಳಿ ಅಧ್ಯಕ್ಷರು, ಹೋಬಳಿ ಜೆಡಿಎಸ್ ಅಧ್ಯಕ್ಷರು ಇವರು. ಮುಂದುವರಿಸಿ ಹೇಳಿ ಹೇಳಿ. ಅವಳು ಹೇಳಿರು, ನಾನು ಎಷ್ಟು ಬುದ್ಧಿವಾದ ಹೇಳಿದ್ರು ಅವಳು ಕೇಳ್ತಾ ಇರಲಿಲ್ಲ. ಕೆಲವು ಮುಸ್ಲಿಂ ಜನಗಳ ಜೊತೆಗೆ ಸೇರಿ ಮುಸ್ಲಿಂ ಜನಗಳ ಜೊತೆಗೆ ಸೇರಿ ಅವಳು ಏನೇನು ಅಪ್ರಚೋದಿತ ಮಾತುಗಳನ್ನ ಆಡ್ತಾ ಇದ್ಲು ವೇದಿಕೆ ಮೇಲೆ. ಇದನ್ನ ನಾನು ಯಾವತ್ತೂ ಸಹಿಸ್ತಿರ್ಲಿಲ್ಲ. ನಾನು ಬಹಳಷ್ಟು ಬುದ್ಧಿವಾದ ಹೇಳಿದ್ದೀನಿ. ಈಗ ಒಂದು 5 ದಿನದಿಂದ ನನಗೆ ಅವಳ ಯಾವುದೇ ಕಾಂಟ್ಯಾಕ್ಟು ಇಲ್ಲ. ನನಗೆ ಆಸ್ಪತ್ರೆಗೆ ಹೋಗ್ಬೇಕು, ನನಗೆ ಹಾರ್ಟ್ ಪೇಷಂಟ್ ನಾನು. ಒಂಚೂರು ನನಗೆ ಆಸ್ಪತ್ರೆ ಹೋಗಕ್ಕೆ ನೀನು ಕೂಡಲೇ ಬೆಂಗಳೂರಿಂದ ಬಾ ಅಂತ ಹೇಳಿದ್ದಕ್ಕೆ ನನಗೆ ನಿನ್ನ ಜವಾಬ್ದಾರಿ ಇಲ್ಲ, ನಾನು ಬರೋದಿಲ್ಲ, ನಿನ್ನ ಒಂದು ಆರೋಗ್ಯದ ಜವಾಬ್ದಾರಿ ನೀನು ನೋಡಬೇಕು ಅಂತ ಹೇಳಿ ನಾನು ಫೋನ್ ಕಟ್ ಮಾಡಿದ್ದೀನಿ ಅವತ್ತೇ. ಆನಂತರ ನಾನು ಫೋನ್ ಮಾಡಲಿಲ್ಲ. 5 ದಿನ ಆಯ್ತು ನಾನು ಫೋನ್ ಮಾಡಿದೆ. ನಾನು 15 ದಿನ ನಾನು ಬೆಂಗಳೂರಲ್ಲಿ ಇದ್ದೆ. ಅವಳು ಮಾಡಿ ಹೇಳಲ್ಲ, ಅದಕ್ಕೆ ಏನ್ ಮಾಡ್ಬೇಕು ಈಗ ನಮ್ಮ ಸೆಂಟ್ರಲ್ ಗವರ್ಮೆಂಟ್ ಏನ್ ಮಾಡ್ಬೇಕು ಅಂತ ಹೇಳಿ. ಪೊಲೀಸ್ನವರಾಗ್ಲಿ ಅವಳು ಕಾನೂನು ರೀತಿ ಏನು ಕ್ರಮ ಇದೆಯೋ ಅದು ಪೂರ ತಗೊಳ್ಳಿ. ನಾನು ಖಂಡಿತ ಹೇಳಲ್ಲ ಜಾಮೀನೆಲ್ಲ ಕೊಟ್ರೆ ನೀವು ನಾಳೆ ಅದ್ ನೋಡೋಣ. ನಾನು ಕೊಡಲ್ಲ ಅದ್ ಬೇಕು. ನಾನು ಕೊಡಲ್ಲ, ನಾನು ಯಾವ್ದೇ ಕಾರಣಕ್ಕೂ ಕೊಡಲ್ಲ ನನ್ನ ಮಗಳಿಗೆ ಜಾಮೀನು. ನನಗೆ ಅವಳು ಬಹಳ ಮನಸ್ಸು, ನನಗೆ ಅಲ್ಲ ನನ್ನ ಕುಟುಂಬದವರಿಗೆ ಪ್ರತಿಯೊಬ್ಬರಿಗೂ. ನನ್ನ ತಮ್ಮ ಫಾರಿನಿಂದ ಬಂದಿದ್ದ, ಅವನು ಬಂದಾಗ ಅವನು ಸಹ ಬಹಳಷ್ಟು ಬುದ್ಧಿವಾದ ಹೇಳಿದ್ದ, ಆದ್ರೆ ಏನು ಹೇಳಿದ್ರು ಅವಳು ಕೇಳ್ತಾ ಇರಲಿಲ್ಲ. ಬೆಳೆಸಿದ ರೀತಿ ಸರಿ ಇಲ್ಲ. ಭಾರತ್ ಮಾತಾಗಿ ಜೈ. ಮನಸ್ಸಿಂದ ಹೇಳಿ, ಭಾರತ್ ಮಾತಾಗಿ ಜೈ. ಅವಳು ಹೇಳಿದ್ದು ಅಕ್ಷರಶಃ ತಪ್ಪು. ಅವಳು ಪಾಕಿಸ್ತಾನವನ್ನ ಹೊಗಳಿ ಮಾತಾಡಿದ್ದು ನಾನಂತೂ ಖಂಡಿತ ಸಹಿಸೋದಿಲ್ಲ. ಜೆಡಿಎಸ್ ಮುಖಂಡರು ಇವರು ಇಲ್ಲಿ ತಾಲೂಕು ಮಟ್ಟದಲ್ಲಿ ಜೆಡಿಎಸ್ ಏನ್ ಜವಾಬ್ದಾರಿ ಇರೋದು ನಿಮ್ಗೆ ಜೆಡಿಎಸ್ ಅಲ್ಲಿ? ಹೋಬಳಿ ಜೆಡಿಎಸ್ ಅಧ್ಯಕ್ಷರು ಇವರು. ಮುಂದುವರಿಸಿ ಹೇಳಿ. ಅವಳು ಹೇಳಿರು, ನಾನು ಎಷ್ಟು ಬುದ್ಧಿವಾದ ಹೇಳಿದ್ರು ಅವಳು ಕೇಳ್ತಾ ಇರಲಿಲ್ಲ. ಕೆಲವು ಮುಸ್ಲಿಂ ಜನಗಳ ಜೊತೆಗೆ ಸೇರಿ ಅವಳು ಏನೇನು ಅಪ್ರಚೋದಿತ ಮಾತುಗಳನ್ನ ಆಡ್ತಾ ಇದ್ಲು ವೇದಿಕೆ ಮೇಲೆ. ಇದನ್ನ ನಾನು ಯಾವತ್ತೂ ಸಹಿಸ್ತಿರ್ಲಿಲ್ಲ. ನಾನು ಬಹಳಷ್ಟು ಬುದ್ಧಿವಾದ ಹೇಳಿದ್ದೀನಿ. ಈಗ ಒಂದು 5 ದಿನದಿಂದ ನನಗೆ ಅವಳ ಯಾವುದೇ ಕಾಂಟ್ಯಾಕ್ಟು ಇಲ್ಲ. ನನಗೆ ಆಸ್ಪತ್ರೆಗೆ ಹೋಗ್ಬೇಕು, ನನಗೆ ಹಾರ್ಟ್ ಪೇಷಂಟ್ ನಾನು. ಒಂಚೂರು ನನಗೆ ಆಸ್ಪತ್ರೆ ಹೋಗಕ್ಕೆ ನೀನು ಕೂಡಲೇ ಬೆಂಗಳೂರಿಂದ ಬಾ ಅಂತ ಹೇಳಿದ್ದಕ್ಕೆ ನನಗೆ ನಿನ್ನ ಜವಾಬ್ದಾರಿ ಇಲ್ಲ, ನಾನು ಬರೋದಿಲ್ಲ, ನಿನ್ನ ಒಂದು ಆರೋಗ್ಯದ ಜವಾಬ್ದಾರಿ ನೀನು ನೋಡಬೇಕು ಅಂತ ಹೇಳಿ ನಾನು ಫೋನ್ ಕಟ್ ಮಾಡಿದ್ದೀನಿ ಅವತ್ತೇ. ಆನಂತರ ನಾನು ಫೋನ್ ಮಾಡಲಿಲ್ಲ. 5 ದಿನ ಆಯ್ತು ನಾನು ಫೋನ್ ಮಾಡಿದೆ. ನಾನು 15 ದಿನ ನಾನು ಬೆಂಗಳೂರಲ್ಲಿ ಇದ್ದೆ. ಅವಳು ಮಾಡಿ ಹೇಳಲ್ಲ, ಅದಕ್ಕೆ ಏನ್ ಮಾಡ್ಬೇಕು ಈಗ ನಮ್ಮ ಸೆಂಟ್ರಲ್ ಗವರ್ಮೆಂಟ್ ಏನ್ ಮಾಡ್ಬೇಕು ಅಂತ ಹೇಳಿ. ಪೊಲೀಸ್ನವರಾಗ್ಲಿ ಅವಳು ಕಾನೂನು ರೀತಿ ಏನು ಕ್ರಮ ಇದೆಯೋ ಅದು ಪೂರ ತಗೊಳ್ಳಿ. ನಾನು ಖಂಡಿತ ಹೇಳಲ್ಲ ಜಾಮೀನೆಲ್ಲ ಕೊಟ್ರೆ ನೀವು ನಾಳೆ ಅದ್ ನೋಡೋಣ. ನಾನು ಕೊಡಲ್ಲ ಅದ್ ಬೇಕು. ನಾನು ಕೊಡಲ್ಲ, ನಾನು ಯಾವ್ದೇ ಕಾರಣಕ್ಕೂ ಕೊಡಲ್ಲ ನನ್ನ ಮಗಳಿಗೆ ಜಾಮೀನು. ನನಗೆ ಅವಳು ಬಹಳ ಮನಸ್ಸು, ನನಗೆ ಅಲ್ಲ ನನ್ನ ಕುಟುಂಬದವರಿಗೆ ಪ್ರತಿಯೊಬ್ಬರಿಗೂ. ನನ್ನ ತಮ್ಮ ಫಾರಿನಿಂದ ಬಂದಿದ್ದ, ಅವನು ಬಂದಾಗ ಅವನು ಸಹ ಬಹಳಷ್ಟು ಬುದ್ಧಿವಾದ ಹೇಳಿದ್ದ, ಆದ್ರೆ ಏನ್ ಹೇಳಿದ್ರು ಅವಳು ಕೇಳ್ತಾ ಇರಲಿಲ್ಲ. ಬೆಳೆಸಿದ ರೀತಿ ಸರಿ ಇಲ್ಲ. ಭಾರತ್ ಮಾತಾಗಿ ಜೈ. ಮನಸ್ಸಿಂದ ಹೇಳಿ, ಭಾರತ್ ಮಾತಾಗಿ ಜೈ.
ಪಾಲ್ಗೊಂಡಿದ್ದರು. ಆರೋಗ್ಯ ನಿರ್ವಹಣೆ ಸಂಸ್ಥೆ ಬಂದು ವರ್ಷದಲ್ಲಿ ಉಚಿತ ತರಬೇತಿ ಗ್ರಾಮೀಣ ಬಾಲಕಿಯರಿಗೆ ನರ್ಸಿಂಗ್ ಸಹಾಯಕಾರಿಯಾಗಿದೆ. ಹಳ್ಳಿಗಳು ಭಾರತದ 72% ಮತ್ತು ಈ ಗ್ರಾಮಗಳನ್ನು ಹೊರತುಪಡಿಸಿ ಭಾರತವು ಪ್ರಗತಿ ಹೊಂದಲು ಸಾಧ್ಯವಿಲ್ಲ. ಭವಿಷ್ಯದ ಭಾರತದ ತಯಾರಕರು ಆಗಿರುವ ನಮ್ಮ ಗ್ರಾಮಸ್ಥರಿಗೆ ವಿಶೇಷವಾಗಿ ಗ್ರಾಮೀಣ ಯುವತಿಯರಿಗೆ ಅವಕಾಶಗಳು ಲಭ್ಯವಾಗಬೇಕು. ಈ ಗ್ರಾಮೀಣ ಬಾಲಕಿಯರಿಗೆ ನರ್ಸಿಂಗ್ ಸಹಾಯಕ ತರಬೇತಿಯನ್ನು ಆಯ್ಕೆ ಮಾಡಲಾಗಿದೆ. ಏಕೆಂದರೆ ಈ ತರಬೇತಿಯ ಅವಧಿ ಕೇವಲ 1 ವರ್ಷ ಮತ್ತು ತರಬೇತಿ ಮುಗಿದ ಕೂಡಲೇ ಉದ್ಯೋಗವನ್ನು ಹುಡುಕುವ ವ್ಯಾಪ್ತಿ ವಿಸ್ತಾರವಾಗಿದೆ. ವೃತ್ತಿ ಜೀವನವನ್ನು ಮುಂದುವರಿಸಲು ಆಸಕ್ತಿ ಹೊಂದಿರುವ ವ್ಯಕ್ತಿಗಳಿಗೆ ತರಬೇತಿ ಅತ್ಯುತ್ತಮ ಅವಕಾಶವಾಗಿದೆ. ಅವರ ವೈಯಕ್ತಿಕ ಜೀವನದಲ್ಲಿ ಅವರು ಯಾವುದೇ ತೊಂದರೆಗಳು, ಚಿಂತೆಗಳು ಮತ್ತು ದುಃಖಗಳನ್ನು ಎದುರಿಸುವುದಿಲ್ಲ. ಅವರು ಉದ್ಯೋಗದಲ್ಲಿ ಇರುವ ಕಾರಣ ಭವಿಷ್ಯದಲ್ಲಿ ಅವರ ಸಂಗಾತಿಯೂ ಸಹ ಅವರನ್ನು ಗೌರವಿಸುತ್ತಾರಾ ಮತ್ತು ಗೌರವದಿಂದ ವರ್ತಿಸುತ್ತಾರಾ. ಸಿದ್ಧಾಂತ ತರಗತಿಗಳ ಜೊತೆಗೆ ಕ್ರಮೇಣ ಈ 30 ವಿದ್ಯಾರ್ಥಿಗಳಿಗೆ ಬ್ಯಾಂಡೇಜಿಂಗ್, ಹೊಲಿಗೆ ನಿರ್ವಹಣೆ, ರೆಕಾರ್ಡಿಂಗ್ ಇಸಿಜಿ, ಮಾನಿಟರಿಂಗ್ ಪಲ್ಸ್ ಇತ್ಯಾದಿಗಳನ್ನು ನಿರ್ವಹಿಸಲು ಪ್ರಾಯೋಗಿಕವಾಗಿ ತರಬೇತಿ ನೀಡಲಾಗುತ್ತದೆ ಮತ್ತು ವಿವಿಧ ಔಷಧಿಗಳ ಹೆಸರಿನೊಂದಿಗೆ ಪರಿಚಿತರಾಗುತ್ತಾರೆ. ತರಬೇತಿಯಲ್ಲಿ ಆಯ್ಕೆಯಾದ 30 ಮಹಿಳಾ ಅಭ್ಯರ್ಥಿಗಳಿಗೆ ಉಚಿತ ಊಟ ಮತ್ತು ವಸತಿ ನೀಡಲಾಗುವುದು ಹಾಗೂ ಸ್ಟೈಪೆಂಡ್ ಸಹ ನೀಡಲಾಗುವುದು. ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಹೆಚ್ಚಿನ ವಿವರಗಳಿಗಾಗಿ ಸರ್ಕಾರಿ ಮಾನ್ಯತೆ ಪಡೆದ ಸಂಸ್ಥೆಯು ಮಹಿಳೆಯರಿಗೆ ಉಚಿತ ಹೆಲ್ತ್ ಕೇರ್ ಅಸಿಸ್ಟೆಂಟ್ ತರಬೇತಿ ಕೊಟ್ಟು ಉದ್ಯೋಗ ಒದಗಿಸುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಈ ಕೆಳಗಿನ ಸಂಖ್ಯೆಗಳಿಗೆ ಕರೆ ಮಾಡಿ 8722515659 9991821465. ಇಷ್ಟೊತ್ತು ನೀವು ನೋಡಿರುವುದು ನ್ಯೂಸ್ ವಿತ್ ಕರ್ನಾಟಕ. ಆರೋಗ್ಯ ನಿರ್ವಹಣೆ ಸಂಸ್ಥೆ 1 ವರ್ಷದಲ್ಲಿ ಉಚಿತ ತರಬೇತಿ ಗ್ರಾಮೀಣ ಬಾಲಕಿಯರಿಗೆ ನರ್ಸಿಂಗ್ ಸಹಕಾರಿಯಾಗಿದೆ. ಆರೋಗ್ಯ ನಿರ್ವಹಣೆಯ ಸಂಸ್ಥೆ 1 ವರ್ಷದಲ್ಲಿ ಉಚಿತ ತರಬೇತಿ ಗ್ರಾಮೀಣ ಬಾಲಕಿಯರಿಗೆ ನರ್ಸಿಂಗ್ ಸಹಕಾರಿಯಾಗಿದೆ. ಆರೋಗ್ಯ ನಿರ್ವಹಣೆಯ ಸಂಸ್ಥೆ 1 ವರ್ಷದಲ್ಲಿ ಉಚಿತ ತರಬೇತಿ ಗ್ರಾಮೀಣ ಬಾಲಕಿಯರಿಗೆ ನರ್ಸಿಂಗ್ ಸಹಕಾರಿಯಾಗಿದೆ. ಹಳ್ಳಿಗಳು ಭಾರತದ 62% ಮತ್ತು ಈ ಗ್ರಾಮಗಳಲ್ಲಿ ಹೊರತುಪಡಿಸಿ ಭಾರತವು ಪ್ರಗತಿ ಹೊಂದಲು ಸಾಧ್ಯವಿಲ್ಲ. ಭವಿಷ್ಯದ ಭಾರತದ ತಯಾರಕರು ಆಗಿರುವ ನಮ್ಮ ಗ್ರಾಮಸ್ಥರಿಗೆ ವಿಶೇಷವಾಗಿ ಗ್ರಾಮೀಣ ಯುವತಿಯರಿಗೆ ಅವಕಾಶಗಳು ಲಭ್ಯವಾಗಬೇಕು. ಈ ಗ್ರಾಮೀಣ ಬಾಲಕಿಯರಿಗೆ ನರ್ಸಿಂಗ್ ಸಹಾಯಕ ತರಬೇತಿಯನ್ನು ಆಯ್ಕೆ ಮಾಡಲಾಗಿದೆ. ಯಾಕೆಂದರೆ ಈ ತರಬೇತಿಯ ಅವಧಿ ಕೇವಲ 1 ವರ್ಷ ಮತ್ತು ತರಬೇತಿ ಮುಗಿದ ಕೂಡಲೇ ಉದ್ಯೋಗವನ್ನು ಹುಡುಕುವ ವ್ಯಾಪ್ತಿ ವಿಸ್ತಾರವಾಗಿದೆ. ವೃತ್ತಿ ಜೀವನವನ್ನು ಮುಂದುವರೆಸಲು ಆಸಕ್ತಿ ಹೊಂದಿರುವ ವ್ಯಕ್ತಿಗಳಿಗೆ ತರಬೇತಿ ಅತ್ಯುತ್ತಮ ತರಬೇತಿ ಅವಕಾಶವಾಗಿದೆ. ಅವರ ವೈಯಕ್ತಿಕ ಜೀವನದಲ್ಲಿ ಅವರು ಯಾವುದೇ ತೊಂದರೆಗಳು, ಚಿಂತೆಗಳು ಮತ್ತು ದುಃಖಗಳನ್ನು ಎದುರಿಸುವುದಿಲ್ಲ. ಅವರು ಉದ್ಯೋಗದಲ್ಲಿರುವ ಕಾರಣ ಭವಿಷ್ಯದಲ್ಲಿ ಅವರ ಸಂಗಾತಿಯೂ ಸಹ ಅವರನ್ನು ಗೌರವಿಸುತ್ತಾರೆ ಹಾಗೂ ಗೌರವದಿಂದ ವರ್ತಿಸುತ್ತಿದ್ದಾರೆ. ತರಗತಿಗಳ ಜೊತೆಗೆ ಕ್ರಮೇಣ ಈ 30 ವಿದ್ಯಾರ್ಥಿಗಳಿಗೆ ಬ್ಯಾಂಡೇಜಿಂಗ್, ಹೊಲಿಗೆ ನಿರ್ವಹಣೆ, ರೆಕಾರ್ಡಿಂಗ್, ಇಸಿಜಿ, ಮಾನಿಟರಿಂಗ್, ಪಲ್ಸ್ ಇತ್ಯಾದಿಗಳನ್ನು ನಿರ್ವಹಿಸಲು ಪ್ರಾಯೋಗಿಕವಾಗಿ ತರಬೇತಿ ನೀಡಲಾಗುತ್ತದೆ ಮತ್ತು ವಿವಿಧ ಔಷಧಿಗಳ ಹೆಸರಿನೊಂದಿಗೆ ಪರಿಚಿತರಾಗುತ್ತಾರೆ. ತರಬೇತಿಯಲ್ಲಿ ಆಯ್ಕೆಯಾದ 30 ಮಹಿಳಾ ಅಭ್ಯರ್ಥಿಗಳಿಗೆ ಉಚಿತ ಊಟ ಮತ್ತು ವಸತಿ ನೀಡಲಾಗುವುದು ಮತ್ತು ಸ್ಟೈಫಂಡ್ ಸಹ ನೀಡಲಾಗುವುದು. ಉಚಿತ ತರಬೇತಿಯ ಸಂಪರ್ಕ ಸಂಖ್ಯೆಗಳ ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಹೆಚ್ಚಿನ ವಿವರಗಳಿಗಾಗಿ ಸರ್ಕಾರಿ ಮಾನ್ಯತೆ ಪಡೆದ ಸಂಸ್ಥೆಯು ಮಹಿಳೆಯರಿಗೆ ಉಚಿತ ಹೆಲ್ತ್ ಕೇರ್ ಅಸಿಸ್ಟೆಂಟ್ ತರಬೇತಿ ಕೊಟ್ಟು ಉದ್ಯೋಗ ಒದಗಿಸುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8971582681 ಹಾಗೂ 8197565